ಅಪ್ಪನೆಂಬ ಅದ್ಭುತ. ಅಪ್ಪನ ಬಗ್ಗೆ ಒಂದಿಷ್ಟು. ಅಮ್ಮನ ಕಂಬನಿ ಕಂಡಷ್ಟು ನಮಗೆ ಅಪ್ಪನ ಬೆವರ ಹನಿ ಕಾಣುವುದೇ ಇಲ್ಲ. ಅಪ್ಪನೆಂದರೆ ನಮ್ಮ ಮನೆಯ ಕಾಮಧೇನು. ಬೇಡಿದ್ದೆಲ್ಲ ನೀಡಲೇಬೇಕಾದ ಕಲ್ಪವೃಕ್ಷ. ಅಪ್ಪ ಅತ್ತಿದ್ದು ಕಂಡವರು ಕಡಿಮೆ. ಅಪ್ಪ ನೋವುಗಳಿಲ್ಲದ ಸಮಚಿತ್ತ ಸರದಾರ. ಹಬ್ಬ ಸಂತಸಗಳಲ್ಲಿ ರೇಷ್ಮೆ ಸೀರೆ ಹೊಸ ಬಟ್ಟೆ ತೊಡಿಸಿ ಸಂಭ್ರಮಿಸುವ ಅಪ್ಪನೊಡುಗೆಯ ಗಮನಿಸದವರಾರು. ದರೆಯ ನಿತ್ಯ ಪೊರೆವ ಅಂಬರದಂತೆ ತಂದೆ ಸತಿಸುತರ ಹಗಲಿರುಳು ಕಾಯುವ ವಾತ್ಸಲ್ಯದಾರೆ. ಅಮ್ಮನ ಮಡಿಲಿಂದ ಕೈ ಹಿಡಿದು ನಮ್ಮನ್ನೆಲ್ಲ ಹೆಗಲೇರಿಸಿ ಲೋಕ ತೋರಿಸಿದ ಮಾರ್ಗದರ್ಶಕ ಅಪ್ಪ. ಸಂಸಾರದೊತ್ತಡಗಳ ಹಾಲಾಹಲವನ್ನೆಲ್ಲ ನುಂಗಿ ನಗುವ ನೀಲಕಂಠ ಅಪ್ಪ. ಅಮ್ಮನೆಂದರೆ ಮಮತೆ, ಅಪ್ಪನೆಂದರೆ ಭದ್ರತೆ. ಸದಾ ಮಡದಿ ಮಕ್ಕಳ ಭವಿಷ್ಯಕ್ಕಾಗಿ ಬದುಕನ್ನೇ ಮುಡುಪಿಟ್ಟು ಬೆಳಗುವ ಕರ್ಪೂರದ ಹಣತೆ ಅಪ್ಪ. ಅಪ್ಪನ ಕಣ್ಣಲ್ಲಿ ಯಾವತ್ತೂ ನೀರಿಲ್ಲ. ಅಪ್ಪ ನೋವು ನುಂಗಿ ಇಂಗಿದ ಬಾವಿ. ನಾವು ಅಳುವಾಗಲೆಲ್ಲ ಅಪ್ಪ ಸಂತೈಸುತ್ತಿದ್ದ. ಅಪ್ಪ ಅಳುವುದಿಲ್ಲ, ಸಂತೈಸಲು ಅಪ್ಪನಿಗೆ ಅಪ್ಪನಿಲ್ಲ. ಅಮ್ಮನ ಕಣ್ಣೀರಿಗೆ ಅಪ್ಪ ಕರಗುವ, ಮೌನಿಯಾಗುವ, ಗೋಡೆ ನೋಡುತ್ತಾ ಸೋತು ಒರಗುವ. ಅಪ್ಪನ ಮಾತಿಗೆ ಮನೆಯೇ ಮೌನ, ಅಪ್ಪನ ಮೌನಕ್ಕೆ ಮನೆಯೇ ಸ್ಮಶಾನ. ಅಪ್ಪನ ಸಾಧನೆಗೆ ಅಮ್ಮನಿಗೂ ಸನ್ಮಾನ, ಅಪ್ಪ ಸೋತಾಗ ಅಮ್ಮನಿಗೂ ಅವಮಾನ. ಅಪ್ಪ ಗಂಧದ ಕೊರಡು, ಮನೆ ತುಂಬ ಪರಿಮಳ ತೇದು ತೇದು ಸವೆದಿದ್ದು ಯಾರಿಗೂ ತಿಳಿದಿಲ್ಲ. ಅಪ್ಪನ ಏಟು ನಮ್ಮ ತಪ್ಪಿಗೆ, ನೋವು ಮರೆಸಿದ್ದು ಮದ್ದಲ್ಲ ಅಪ್ಪನ ಅಪ್ಪುಗೆ. ಅಪ್ಪನ ಬಗ್ಗೆ ಒಂದಿಷ್ಟು ಸಣ್ಣವನ ಮಾತು. ಅಪ್ಪ ಸಣ್ಣವನಲ್ಲ, ದೇವರಿಗೂ ಗೊತ್ತು. ಅಪ್ಪ ಲೋಕ ಮೆಚ್ಚದಿರಬಹುದು ನಿನ್ನ, ನನಗಂತೂ ನೀನು ಅಪರಂಜಿ, ಅಪ್ಪಟ ಚಿನ್ನ.